ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತಿನ ವ್ಲಾಗಲ್ಲಿ ಒಂದು ಮೊಬೈಲ್ ಫೋನ್ ಅನ್ಬಾಕ್ಸಿಂಗ್ ಮಾಡಕ್ಕೆ ಹೊರಟಿದ್ದೀನಿ. ಸೊ ನನ್ನ ಚಾನಲ್ನಲ್ಲಿ ಇದು ಫಸ್ಟ್ ಅನ್ಬಾಕ್ಸಿಂಗ್ ವಿಡಿಯೋ. ಬನ್ನಿ ಹಾಗಾದರೆ ಅನ್ಬಾಕ್ಸಿಂಗ್ನ ಶುರು ಮಾಡೋಣ. ಸೊ ಈ ಲೋಗೋ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ಬ್ರ್ಯಾಂಡ್ ಅಂತ. ಸೊ ಇದೇ OnePlus Nord CE lite 5G ಮೊಬೈಲ್, ರೀಸೆಂಟ್ಲಿ ಲಾಂಚ್. 2 ವೀಕ್ಸ್ ಆಗಿದೆ ಲಾಂಚ್ ಆಗಿ. ಸೊ ಬನ್ನಿ ಅನ್ಬಾಕ್ಸಿಂಗ್ನ ಶುರು ಮಾಡೋಣ. ಸೊ ಆ್ಯಸ್ ಯೂಶುವಲ್ ನಿಮಗೆ ಒಂದು ಪ್ಲೇನ್ ಕೇಸ್ ಕೊಟ್ಟಿರ್ತಾರೆ. ಆ್ಯಂಡ್ ಮಾರ್ಕೆಟಲ್ಲಿ ಇನ್ನೂ ಬೇರೆ ಡಿಸೈನ್ಸ್ ಅವೈಲಬಿಲಿಟಿ ಇಲ್ಲ. ಸೊ ಬೇರೆ ಅಕ್ಸೆಸರೀಸ್ ಏನು ಕೊಟ್ಟಿದ್ದಾರೆ ನೋಡೋಣ. ಸೊ ಇದೇ ಮೊಬೈಲ್ ಫೋನ್ ಹೋಗೋಕ್ಕಿಂತ ಮುಂಚೆ ಬೇರೆ ಅಕ್ಸೆಸರೀಸ್ ಏನು ಕೊಟ್ಟಿರ್ತಾರೆ ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ. ಆ್ಯಸ್ ಯೂಶುವಲ್ ಗೈಡ್ ಇರುತ್ತೆ ನಿಮಗೆ, ಸೇಫ್ಟಿ ಗೈಡ್. ಹಾಗೆ ಒಂದು ರೆಡ್ ಕೇಬಲ್ ಕ್ಲಬ್, ಸೊ ವಿತ್ ಅಡಾಪ್ಟರು. ಆ್ಯಸ್ ಯೂಶುವಲ್ ಅಡಾಪ್ಟರ್, ಹಾಗೆ ಒಂದು ಫ್ಲೆಕ್ಸಿಬಲ್ ಕೇಬಲ್. ಇದು 80 ವ್ಯಾಟ್ ಚಾರ್ಜರ್ ಕೊಟ್ಟಿದ್ದಾನೆ ಒಂದು. ಸೊ ಫಾಸ್ಟ್ ಚಾರ್ಜಿಂಗ್ ಇರುತ್ತೆ. ಆ್ಯಂಡ್ OnePlusಲ್ಲಿ ನಿಮಗೆ ಇಯರ್ಫೋನ್ ಏನು ಕೊಡಲ್ಲ ಅವರು. ಸೊ ಬನ್ನಿ ಇವಾಗ ಫೋನ್ ಔಟ್ಲುಕ್ ಹೇಗಿದೆ ಮತ್ತು ಏನೇನು ಸ್ಪೆಸಿಫಿಕೇಷನ್ಸ್ ಇದೆ ನೋಡೋಣ. ಸೊ ಬನ್ನಿ ಫೋನ್ನ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಈ ಕಲರ್ ಬಂದು ಪೇಸ್ಟಲ್ ಲೈಮ್ ಅಂತ. 2 ಕಲರ್ ಸಿಗುತ್ತೆ ನಿಮಗೆ, ಒಂದು ಪೇಸ್ಟಲ್ ಲೈಮ್ ಹಾಗೆ ಕ್ರೊಮ್ಯಾಟಿಕ್ ಬ್ಲ್ಯಾಕ್. ಸೊ ನೋಡ್ಬೋದು ಲುಕ್ ಹೇಗಿದೆ ಅಂತ. ಡ್ಯುಯಲ್ ಕ್ಯಾಮ್ರಾ, ಬಟ್ ಒಂದರಲ್ಲೇ ನಿಮಗೆ ವೈಡ್ ಆ್ಯಂಗಲ್. ಸೊ ನೋಡ್ಬೋದು ಇಲ್ಲಿ ಒಂದು ಇದರಲ್ಲೇ ನಿಮಗೆ 2 ಕ್ಯಾಮ್ರಾಸ್ ಇದೆ. ಆ್ಯಂಡ್ ಇಲ್ಲೊಂದು ಕ್ಯಾಮ್ರಾ, ಒಂದು ಫ್ಲ್ಯಾಶ್ ಲೈಟ್ ಆ್ಯಸ್ ಯೂಶುವಲ್. ಸೊ ಬನ್ನಿ ಆನ್ ಮಾಡೋಣ ಫೋನ್ನ. ಬಂದು ನಿಮಗೆ ಲಿಮಿಟೆಡ್ ಎಡಿಷನ್. ಆಫ್ಲೈನಲ್ಲಿ OnePlus ಶೋರೂಮಲ್ಲಿ ನಿಮಗೆ ಅವೈಲಬಲ್ ಇದೆ. ಹಾಗೆ ಆನ್ಲೈನಲ್ಲಿ ಫ್ಲಿಪ್ಕಾರ್ಟ್ ಹಾಗೆ ಅಮೆಝಾನಲ್ಲಿ ನಿಮಗೆ ಸಿಗುತ್ತೆ ಈ ಫೋನು. ಸೊ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಕಲರ್ ಆಗಲೇ ಹೇಳ್ದಂಗೆ ಪ್ಯಾಸ್ಟಲ್ ಲೈಮ್ ಹಾಗೆ ಕ್ರೊಮ್ಯಾಟಿಕ್ ಗ್ರೇ 2 ಕಲರ್ ಅವೈಲಬಲ್ ಇದೆ ಪ್ರೆಸೆಂಟ್ಲಿ. ಸೊ ಹೇಗೆ ಕಾಣುತ್ತೆ ನೋಡ್ಬೋದು ನೀವು ಲುಕ್ಕು. ಆ್ಯಂಡ್ ಸೈಡ್ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾನೆ ನಿಮಗೆ. ಆ್ಯಂಡ್ 5G ಮೊಬೈಲ್. ಸೊ ನೋಡ್ಬೋದು ಸ್ಪೆಸಿಫಿಕೇಷನ್ಸ್. ಪ್ರೊಸೆಸರ್ ಬಂದು ಕ್ವಾಲ್ಕಾಮ್ ಸ್ನ್ಯಾಪ್ಡ್ರ್ಯಾಗನ್, ಹಾಗೆ ಬ್ಯಾಟ್ರಿ 5000 mAh, 6.72 ಇಂಚ್ ಸ್ಕ್ರೀನ್. ಆ್ಯಂಡ್ ಫ್ರಂಟ್ ಕ್ಯಾಮ್ರಾ ಬಂದು 16 ಮೆಗಾಪಿಕ್ಸೆಲ್, ಹಾಗೆ ರೇರ್ ಬಂದು 108 MP ಪ್ಲಸ್ 2+2 ಮೆಗಾಪಿಕ್ಸೆಲ್ ಬರುತ್ತೆ. ಹಾಗೆ ಆ್ಯಂಡ್ರಾಯ್ಡ್ ವರ್ಷನ್ 13. ಸೊ ನಿಮಗೆ ಈ ಮೊಬೈಲ್ ಬಂದು 2 ವೇರಿಯಂಟಲ್ಲಿ ಅವೈಲಬಿಲಿಟಿ ಇದೆ. 8/128 ಬಂದು ನಿಮಗೆ 20,000 ಕಾಸ್ಟ್ ಆದರೆ 8/256 22,000ಗೆ ಅವೈಲಬಲ್ ಇದೆ. ಅನ್ಬಾಕ್ಸಿಂಗ್ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಥ್ಯಾಂಕ್ ಯು.